ಭಕ್ತಿಯಿಂದ ಮೂರು ದಿನ ವ್ರತ ಮಾಡಿ ಅದರಲ್ಲಿ ಗೆದ್ದು ತಾನು ಪತಿವ್ರತ ಅಂತ ಸಾಬೀತುಪಡಿಸಿದ್ದಾಳೆ. ಆ ದೇವ್ರೆ ಅವಳಿಗೆ ಶಕ್ತಿ ಕೊಟ್ಟು ಇದನ್ನ ಮಾಡಿಸಿದ್ದಾನೆ. ಎಲ್ಲಿ ಅವ್ರ ಪುರುಷ? ಲೇ ಪುರುಷ, ಈಗೇನು ಹೇಳ್ತೀಯ? ಎಲ್ಲವನ್ನ ಅವಮಾನ ಸಹಿಸಕ್ಕಾಗದೆ ಹೇಳದೆ ಕೇಳದೆ ಜಾಗ ಖಾಲಿ ಮಾಡವನೆ. ಮಗಳೇ, ಆ ತಾಯಿ ನಿನ್ ಕಾಪಾಡ್ಬಿಟ್ಟ, ನೀನ್ ಗೆದ್ದು ಬಿಟ್ಟೆ ಅಮ್ಮ, ಗೆದ್ದು ಬಿಟ್ಟೆ. ಮಗ, ಯಾಕವ್ವ ಸುಸ್ತಾಯ್ತದ? ಯಾಕತ್ಗೆ ಯಾಕೆ ಹೇಳ್ತಾ ಇದ್ದೀರ? ಚೆಲ್ವಿ, ತುಂಬಾ ಸುಸ್ತಾಗ್ತಾ ಇದ್ರೆ ಆಸ್ಪತ್ರೆಗೆ ಹೋಗೋಣ. ಸಂತೋಷಕ್ಕೇರಿ ಕಣ್ಣೀರು, ಕೊನೆಗೂ ಅದ್ಯಾರು ಕೈ
ಬಿಡ್ಲಿಲ್ಲ ರೀ. ಯಾರು ನಂಬಿಕೆನ ಉಳಿಸ್ಕೊಂಬಿಟ್ಟೆ. ಹೌದು ಚಲ್ವಿ, ನಿನ್ನಲ್ಲಿರೋ ಒಳ್ಳೆ ತನ್ನಿಂದ ನೀನ್ ಎಂತವಳು ಅಂತ ನಿರೂಪಿಸ್ಬಿಟ್ಟೆ. ಇಡೀ ಊರಿಗೆ ನೀನ್ ಸೀತೆ ಅಂತ ಸಾಬೀತುಪಡಿಸ್ಬಿಟ್ಟೆ, ಸಾಬೀತುಪಡಿಸ್ಬಿಟ್ಟೆ ಚಲ್ವಿ. ಸ್ವಲ್ಪ ನಿಂಬೆಹಣ್ಣಿನ ಪಾನಕ ಮಾಡ್ಕೊಡಿ. ಹ್ಞೂ ಕಣಪ್ಪ, ಮಾಡ್ಕೊಂಬ. ಚಲ್ವಿ, ನನ್ನ ಮನಸ್ಸಲ್ಲಿರೋ ಎಲ್ಲ ಕೆಟ್ಟ ಆಲೋಚನೆಗಳನ್ನ ಹೊರಗಾಕಿದ್ದೀನಿ. ಇನ್ಮೇಲೆ ಯಾವತ್ತೂ ನಿಮ್ಮಿಬ್ಬರ ಬಗ್ಗೆ ಅನುಮಾನ ಪಡೋದು. ಈ ಆನಂದ ಕೊನೆಯವರೆಗೂ ಇರೋ ತರ ನಾನು ನೋಡ್ಕೋತೀನಿ. ನಾನು ನೋಡ್ಕೋತೀನಿ ಅದಕ್ಕೆ. ಕೈ ತೊಳ್ಕ, ಊಟ ಮಾಡಿ ಅಂತೆ. ನಂಗೇನ್ ಬೇಡ. ಏನ್ಲ ಮಧ್ಯಾಹ್ನದಿಂದ ನಾನು ನೋಡ್ತಾನೆ ಇವ್ನಿ, ಮಗ್ದಾಗಿರೋ ನೀರ್ನ ಕೆಳಗಿಳಿಸ್ತಾ ಇದೀಯಾ? ನಿನಗ ಅವಮಾನ ಆಯ್ತಂತ ಹೊಟ್ಟೆಗೆ ಹಾಕ್ಲ ಅನ್ಯಾಯ ಮಾಡ್ತೀಯಾ? ತಗ ಕೈ ತೊಳ್ಕ. ಒಂದ್ಕಿಂತ ಬೇಡ ಅಂದ್ರೆ ನಿಂಗೆ ಅರ್ಥ ಆಗಿಲ್ವಾ? ಬೇಡ ಅಂದ್ರೆ ಬೇಡ. ಏನ್ಲ ಪುರ್ಸ, ಏಟೊಂದ್ ಪೌರ್ಸ ಐತೆ ನಿಂಗೆ? ಮೆಚ್ಚಿದೆ ಕಣ್ಲ ನಿನ್ ತಾಕತ್ತನ. ನಿನ್ ತಾಕತ್ ಏನೇ ಇದ್ರು ಈ ತಟ್ಟೆ ಮುಂದೆ ಅನ್ನೋದನ್ನ ನಿಮ್ಮವಾಗ ಮರ್ತ್ಬಿಟ್ಟೆ ಕಣ್ಲ. ಅದೇಟಂತೀಯ ಅನ್ನು ಅಂದು ಅಂದು ನಿನ್ ಮನ್ಸಿನ ಬರವ ಇಳಿಸ್ಕೋ. ನೀನೊಬ್ಳು ಕಡಿಮೆ ಆಗಿದೆ, ಅಲ್ಲಾಗಿದೆ ಅವಮಾನ ಸಾಲದು ಅಂತ ನೀನ್ ಬೇರೆ ಅವಮಾನ ಮಾಡ್ತಾ ಇದೀಯ. ಇಲ್ಲಿ ಬಿತ್ತ ನೆತ್ತಿಗೇರಕ್ ಮುಂಚೆ ಹೊಂಟೋಕು ಸುಮ್ನೆ. ಅಲ್ಲ ಕಣ್ಲ, ಆ ಚಲ್ವಿನ ಕೆಟ್ಟವಳು ಅಂತ ಆರೋಪ ಮಾಡಿದ್ದು ನೀನೇಯ. ಈಗ ಅವಳನ್ನ ಕಲಿಯುಗದ ಸೀತಾಮಾತೆ ಅಂತ ಅನ್ಸ್ಕೊಳಕ್ಕೆ ಅವಕಾಶ ಮಾಡ್ಕೊಟ್ಟಿದ್ ನೀನೇಯ. ನಿನಗ್ ನೀನೇ ಮರವಾದೆ ಕಳ್ಕೊಳ್ಳೋ ಸ್ಥಿತಿ ತಗೊಂಬಂದು ನನ್ ಮೇಲೆ ಯಾಕೆ ಎಗರಾಡ್ತೀಯ? ಹೌದು, ಆ ಚಲ್ವಿ ತಾನು ಪತಿವ್ರತೆ ಅಂತ ಊರವ್ರ ಮುಂದೆ ತೋರ್ಸ್ಕೊಂಡ್ ಮ್ಯಾಕೆ ಯಾರ ಮೇಲೆ ಎಗರಾಡಿ ಏನ್ ಪ್ರಯೋಜನ? ನನ್ ತಲೆ ತಗೊಂಡೋಗಿ ಯಾವ್ದಾರ ಬಂಡಕ್ಕೆ ಚಚ್ಕೋಬೇಕು ಅಟೆ. ಹೋಗ್ಲಾ, ಆ ಕೆಲ್ಸ ಮಾಡ ಮೊದ್ಲು. ಆ ಮರವನ್ ಗುಡಿತಾವ ಬಂಡಕಲ್ ಐತಲ್ಲ, ಒತ್ತಾರೆ ಹೋಗಿ ತಲೆ ಚಚ್ಕ. ಅವ್ರ ಸವಾಸ ಬೇಡ ಬೇಡ ಅಂತ ಹೇಳಿದ್ರು, ಎಗರ್ಕೊಂಡು ಹೋದೆ. ಈಗ ಅನ್ಭವಿಸು. ನಾನೇ ಯಾಕೆ ಅನ್ಭವಿಸ್ ಅವರು ಅವ್ರು ಅನ್ಭವಿಸ್ಬೇಕು, ಹಂಗ್ ಮಾಡ್ತೀನಿ. ಈ ಕಿತ ನಾನು ಚಾಟಿನ ಬೇರೆ ತರನೇ ಬೀಸ್ತೀನಿ. ಬೀಳ ಹೊಡೆತ ಹೆಂಗ್ ಬೀಳ್ತೈತೆ ಅಂತ ಅರ್ಥ ಆಗ್ಬಾರ್ದು. ಬಂದು ಚುಚ್ಕೊಳ್ಳ ಬಾಣ ಎತ್ತಲಾಗಿಂದ ಬರ್ತೈತೆ ಅಂತ ಗೊತ್ತಾಗ್ಬಾರ್ದು. ಹಂಗ ಮಾಡ್ತೀನಿ. ಬೇರೆ ಏನಾದ್ರೂ ಮಾಡಕ್ ಓದ್ಗಿದ್ಯಾ ಕಣ್ಲ? ಜನಕ್ ಗೊತ್ತಾದ್ರೆ ಕಲ್ ತಕೊಂಡ್ ಹೊಡೆದ್ ಸಾಯಿಸ್ತಾರೆ. ಅವ್ರು ಮ್ಯಾಕೆ ಯುದ್ಧ ಮಾಡ್ತೀನಿ, ಆದ್ರೆ ಯುದ್ಧ ಮಾಡ್ತಿರೋದು ನಾನು ಅಂತ ಗೊತ್ತಾಗಕ್ಕಿಲ್ಲ. ಹಂಗ ಮಾಡ್ತೀನಿ, ಅವ್ರಿಗೆಲ್ಲ ಒಂದ್ ಗತಿ ಕಾಣಿಸೇ ಕಾಣಿಸ್ತೀನಿ.
ಬಿಡಕ್ಕಿಲ್ಲ. ತುಂಬಾ ಕಷ್ಟ ಪಡ್ತಾ ಇದ್ದೀರಾ, ನಿಮ್ಮನ್ನ ನೋಡ್ಕೊಳಕ್ ಯಾರಾದ್ರೂ ಇದ್ದಿದ್ರೆ ಸಂದಾಕಿರ್ತಿತ್ತಲ್ವಾ? ಯಾರಾದ್ರೂ ಯಾಕತ್ಗೆ, ತಾಯಿ ಸ್ಥಾನದಲ್ಲಿ ನೀವಿದ್ದೀರ, ತಂದೆ ಸ್ಥಾನದಲ್ಲಿ ಅಣ್ಣ ಇದ್ದಾನೆ, ಎಲ್ಲದಕ್ಕಿಂತ ಹಿರಿಯರಾಗಿ ಅತ್ತೆ ಇದ್ದಾರೆ, ಇನ್ನೇನ್ ಬೇಕು ನನಗೆ? ಇದೆಲ್ಲದ್ರ ಜೊತೆಗೆ ನಿಮ್ಗೋಸ್ಕರ ಚಡ್ಪಡಿಸುವಂತ ಜೀವ ನಿಮ್ ಜೊತೆಗಿರ್ಬೇಕು. ನಿಮ್ಗೊಂದ್ ಲಗ್ನ ಅಂತ ಆಗಿ ಬರೋ ಹೆಣ್ಣು ನಿಮ್ಗೆ ಆಸರೆ ಆಗಿದ್ರೆ ನಿಮ್ ಜೀವನ ಇನ್ನೂ ಸಂದಾಗಿರ್ತೈತೆ. ನೀವು ಆ ರೀತಿ ಮಾತಾಡ್ತಾ ಇದ್ದೀರಾ? ಈಗ್ಲೇ ಮದ್ವೆಗೆ ಏನ್ ಅವಸರ ಆಗ್ತದೆ? ಆಗೋ ಸುಖ ಕಾರ್ಯ ಆಗ್ಬಿಡ್ಬೇಕು, ಅದನ್ನ ತಡ ಮಾಡಬಾರ್ದು. ನಿಮ್ಗೋಸ್ಕರ ನನ್ ಜೀವ ಕಾಯ್ತಾ ಇದೆ. ಏನ್ ಹೀಗ್ ಹೇಳ್ತಾ ಇದ್ದೀರಾ, ಯಾರ ಬಗ್ಗೆ ಮಾತಾಡ್ತಿದ್ದೀರಾ? ಯಾರ ಬಗ್ಗೆ ಅಂತ ನಿಮ್ಗೆ ಗೊತ್ತಿಲ್ವಾ? ನಾನು ಚಂದ್ರಿಕನ್ ಬಗ್ಗೆನೆ ಮಾತಾಡ್ತಾ ಇದ್ದೀನಿ. ಅದಕ್ಕೆ ಪ್ಲೀಸ್ ಅವಳ ಹೆಸರು ಎತ್ತಬೇಡಿ, ವಿಷಯ ಅಂದ್ರೆ ಆಗಲ್ಲ ನನಗೆ. ನಿಮ್ಮಿಬ್ಬರ ಮಧ್ಯೆ ಎಂಥ ಪ್ರೀತಿ ಇದೆ ಅಂತ ನನಗೆ ಗೊತ್ತು. ಅದು ವಿಷಯಕ್ಕೆ ಮನಸ್ತಾಪ ಮಾಡಿಕೊಂಡು ನೀವು ಅವಳಿಂದ ಬಲವಂತವಾಗಿ ದೂರ ಆಗಿದ್ದೀರಾ. ಆದ್ರೆ ಚಂದ್ರಿಕಾ ನಿಮಗೆ ಹತ್ರ ಆಗ್ಬೇಕು ಅಂತ ಇನ್ನೂ ಪ್ರಯತ್ನ ಪಡ್ತಾನೆ ಅವಳೆ. ತಂದೆ ತಾಯಿನೆಲ್ಲ ಬಿಟ್ಟು ನಿಮ್ಗೋಸ್ಕರ ಕಾಯ್ತಾವಳೆ. ಅದಕ್ಕೆ ನಾನೇನ್ ಮಾಡಕ್ಕಾಗತ್ತೆ? ಕಾಯೋದು ಅವಳ ಹಣೆ ಬರ. ಆದ್ರೆ ಅದಕ್ಕೆ ಕಾರಣನಾದ್ರೂ ಏನು? ಅದನ್ನೆಲ್ಲ ಹೇಳೋ ಪರಿಸ್ಥಿತಿಯಲ್ಲಿ ನಾನಿಲ್ಲ. ಒಟ್ಟು ನನಗೂ ಚಂದ್ರಿಕಂಗೂ ಆಗ್ಬಾರದಿಲ್ಲ. ಅದಕ್ಕೆ ಪದೇ ಪದೇ ಈ ವಿಷಯನ ಮಾತಾಡ್ಬಿಡಿ, ಇಲ್ಲಿಗೆ ಬಿಟ್ಬಿಡಿ. ಮಗ ಚಲ್ವಿ, ಎಲ್ಲಿದ್ಯವಾ? ಇಲ್ಲಿದ್ದೀನಮ್ಮ. ಏ, ಈ ಬಟ್ಟೆ ಎಲ್ಲ ನಾನು ತೆಗೆದು ಮುಡಿಸ್ತಾ ಇದ್ದೆ, ನೀವು ಹೋಗಿ ಒಂದ್ ಕಡೆ ಕುಂತ್ಕೋಬಾರ್ದ? ಅಯ್ಯೋ, ಕೂತು ಕೂತು ಮೈ ಭಾರ ಆಗೈತೆ ನೋಡಿ, ಹೆಂಗ್ ಗುಂಡು ಗುಂಡಕ್ಕಾಗಿವ್ನಿ ಅಂತ. ಏ ಸುಮ್ಕಿರು, ಹಂಗೆಲ್ಲ ಹೇಳ್ಬಾರ್ದು. ಇಂಥ ಟೈಮ್ನಾಗೆ ಎಲ್ಲ ಹೆಣ್ಮಕ್ಳು ಹಿಂಗೆ ಗುಂಡು ಗುಂಡು ಮೈ ಕೈ ತುಂಬ್ಕೊಂಡಿರ್ತಾರೆ. ಸರಿ, ಸಂಜೆ ತಾವ್ ಮಾತಾಡ್ತೀನಿ ಅಂದಲ್ಲ, ಮಾತಾಡ್ದ? ಹ್ಞೂನಮ್ಮ, ಮಾತಾಡಿದೆ. ಆದರೆ ಏನು ಪ್ರಯೋಜನ ಇಲ್ಲ. ಅವ್ರು ಯಾಕೋ ಲಗ್ನ ಮಾಡ್ಕೊಳ್ಳೋದಕ್ಕೆ ಮನಸ್ಸೇ ತೋರಿಸ್ತಿಲ್ಲ. ಅಯ್ಯ, ಕೈ ಕೋಲ್ ಕೊಟ್ಟು ಒಡೀರಿ ಅಂತ ನಾವೇ ಒಡ್ಸ್ಕೊಳಂಗಾಯ್ತು. ಅಲ್ಲ ಕಣ್ಮಗ, ಅವಳು ಯೋಗ್ಯತೆ ಎಂಥದ್ದು ಅಂತ ಗೊತ್ತಿದ್ದು ಗೊತ್ತಿದ್ದು ಇಂಥ ಮಾತಾಡ್ತೀಯಲ್ಲ, ಸರಿನಾ? ಅಮ್ಮ, ಚಂದ್ರಿಕಾ ಕೆಟ್ಟೋಳು ಅಂತ ನೀವ್ ಅದೆಂಗಮ್ಮ ಹೇಳ್ತೀರಾ? ಅವಳ ಸಂಜಯ್ ಮ್ಯಾಕೆ ಸಾನೇ ಪ್ರೀತಿ ಮಡಿಕೊಂಡವಳೆ. ಓ, ಆ ಚಂದ್ರಿಕಾ ಸಂಜಯ್ ಮ್ಯಾಗೇನೋ ಪ್ರೀತಿ ಮಡಿಕೊಂಡವಳೆ. ಆದ್ರೆ ನಿನ್ ಮ್ಯಾಕ್ ಪ್ರೀತಿ ಇಲ್ವಲ್ಲ? ಈ ಮದ್ವೆ ಏನಾರ ಆದ್ರೆ ಮೊನ್ನೆ ಅವನರೆಲ್ಲ ಉರ್ದು ಮುಕ್ಬಿಡ್ತಾಳೆ. ಅಮ್ಮ, ಯಾವತ್ತೂ ಎಡುಗ್ತೀವಿ ಅಂದ್ಬಿಟ್ಟು ಇವತ್ತು ನಡೆಯೋದನ್ನ ಬಿಡಕ್ಕಾಯ್ತದ? ಚಂದ್ರಿಕಾ ನೋಡಕ್ಕಷ್ಟೇ ಬರ್ತು, ಅವಳ ಮನಸ್ಸು ತುಂಬಾ ಒಳ್ಳೇದಮ್ಮ. ನೋಡ್ತಾ ಇರಿ, ನಾನೇ ಮುಂದೆ ನಿಂತು ಅವರಿಬ್ರು ಲಗ್ನನ ನಡೆಸ್ಕೊಡ್ತೀನಿ. ಅಯ್ಯೋ ಮಗ, ಅದೇನೋ ಗಾದೆ ಹೇಳ್ತಾರಲ್ಲ, ಬೀದಿ ಲೋಭ ಮಾರಿ ನಾ ಮನೆ ಒಳಗ್ ಬಾ ಅಂತ ಕರ್ದಂಗಾಯ್ತದೆ. ಸರಿಯಾಗಿ ಯೋಚನೆ ಮಾಡಿ ತೀರ್ಮಾನಕ್ ಬಾ. ನಾನೆಲ್ಲ ಯೋಚನೆ ಮಾಡಾಗಾಯ್ತಮ್ಮ, ಸಂಜೆ ಅವ್ರಿಗೆ ಚಂದ್ರಿಕಾನೇ ಸರಿಯಾದ ಜೋಡಿ. ಅವರಿಬ್ರು ಲಗ್ನನ ನಾನು ಮಾಡಿಸೇ ತೀರ್ತೀನಿ ಅಂತ ತೀರ್ಮಾನ ಮಾಡಾಗೈತೆ. ಅಷ್ಟೇ ಅಲ್ಲಮ್ಮ, ನನಗಿನ್ನೊಂದು ಆಸೆ ಐತೆ. ಏನವಾದು? ಅಮ್ಮ, ಅದು
ಅದು ನನ್ನ ಮಗಿಗೆ ತೊಟ್ಟಿ ಕಟ್ಟುವಾಗ ನಮ್ಮ ಅತ್ತೆವ ಮಾವಯ್ಯ ನನ್ನ ಜೊತೆಯಾಗೇ ಇರಬೇಕು ಅಂತ. ಅಲ್ಲ ಕಣವ, ಆ ಗೌರಿಗೆ ನಿನ್ನ ಮುಖ ಕಂಡ್ರೇ ಆಗಕ್ಕಿಲ್ಲ. ಅಂಥದ್ರಾಗೆ ನಿನ್ ಹುಟ್ಟೋ ಮಗಿನ ನೋಡಕ್ಕ ಬರ್ತಾರೆ? ಬರೋ ಹಂಗೆ ನಾನ್ ಮಾಡ್ತೀನಿ ಕಣಮ್ಮ. ನನ್ನ ಮಗಿ ನಾಮಕರಣದ ಸಮಯದಾಗೆ ಎಲ್ರೂ ಒಟ್ಟುಗೂಡ್ಸೆ ಗುಡಿಸ್ತೀನಿ. ಇದು ನೀವು ನನ್ನ ಶಪಥನಾರ ಅನ್ಕೊಳ್ಳಿ, ಇಲ್ಲಾಂದ್ರೆ ನನ್ನ ಜೀವನದ ಕೊನೆ ಆಸೆ ಅಂತನಾರ ಅನ್ಕೊಳ್ಳಿ. ನನ್ನ ಅಟ್ಟಿ ತವ ಯಾಕೆ ಬಂದೆ? ನಿಂಗೇನೆ ಕೆಲ್ಸ? ಜಗಳ ಆಡ್ಬೇಡಿ ಅತ್ತೆವಾ, ನಾನ್ ಚಂದ್ರಿಕಂತ ಒಸಿ ಮಾತಾಡ್ಬೇಕಿತ್ತು. ಅವಳ ತವ ನಿಂದೇನ್ ಮಾತು? ಅದು ಅವಳು ಎಲ್ಲವಳೆ ಅಂತ ಹೇಳಿ ಬಾಳೆ ತೋಡ್ದಾಗ ಅವಳೆ. ಚಂದ್ರಿಕಾ, ನಿನ್ ತವ ವಸಿ ಮಾತಾಡ್ಬೇಕಿತ್ತು. ಏನು? ನಿಂಗೆ ಸಂಜೆ ಅವ್ರನ್ನ ಲಗ್ನ ಆಗೋ ಆಸೆ ಐತೆ ತಾನೆ? ಅದು ನನ್ನ ಅವರ ವಿಷಯ, ನಿನ್ಗ್ಯಾಕೆ? ನಿನ್ಗವ್ರು ಬೇಕೇ ಬೇಕು ಅಂತ ನಂಗೆ ಸಂದ ಗೊತ್ತು. ಹೆಂಗನ ಮಾಡಿ ಅವ್ರ ಮನಸ್ಸನ್ನ ನಿನ್ ಕಡೆ ತಿರುಗಿಸೋಣ ಅಂತ ಬೋ ಪ್ರಯತ್ನ ಪಡ್ತೀನಿ. ಆದ್ರೆ ಅವ್ರ ಮನಸ್ಸೇ ಬದಲಾಯಿಸ್ತಿಲ್ಲ. ಇಳಿಸಿದಾಗೆ ನಾನು ಹೇಳಕ್ಕಿಂತ ನೀನು ಹೇಳಿದ್ರೇ ಸರಿ ಅನ್ಸ್ತು. ಅದಕ್ಕೆ ನಿನ್ ತವ ಹೇಳೋಣ ಅಂತ ಬಂದೆ. ನಮ್ಮಿಬ್ರ ಮಧ್ಯ ರಾಯಭಾರ ಮಾಡೋದಕ್ಕೆ ನೀನ್ ಯಾರೆ? ಬೀದಿ ಲೋಗೋರೆಲ್ಲ ಬಂದು ನಮ್ಮ ಪ್ರೀತಿನ ಒಂದ್ ಮಾಡೋದ್ ಬೇಕಾಗಿಲ್ಲ. ನನ್ ಪ್ರೀತಿ ಪಡ್ಕೊಳ್ಳೋದು ಹೇಗೆ ಅಂತ ನನಗೆ ಗೊತ್ತಿದೆ. ಕೊಡ್ಬೇಕಾಗಿರೋ ಮನ್ಸ್ಗಳು ಎಲ್ಲಿ ದೂರ ಆಗ್ಬಿಡ್ತಾವೋ ಅನ್ನೋ ಭಯ ನನಗೆ. ಸಂಜೆ ಅವರು ಬೇರೆ ಯೋಚನೆ ಮಾಡೋಕ್ಕಿಂತ ಮುಂಚೆ ಅವ್ರ ಮನ್ಸನ್ನ ನಿನ್ ಕಡೆ ತಿರುಗಿಸ್ಬೇಕು. ಮೊದ್ಲು ನಿನ್ ಹಣೆ ಬರ ನೀನ್ ನೋಡ್ಕೊಳ್ಳೆ.